ಹೆಂಗೆ ತೆಗಿತೀರ ನೀವು? ನಿಮಗೆ ಆವತ್ತು ದರ್ಶನ್ ಫಿಲಮ್ ಮಾಡಿ ನಿಮ್ಗೆ ಹೆಸರು ಮಾಡೋಕ್ಕೆ ದರ್ಶನ್ ಬೇಕಾಗಿತ್ತು. ಇವತ್ತು ದೇಶ ದೇಶಗಳಿಗೆ ಕುಮಾರಸ್ವಾಮಿ ಬೇಕು. ಉಮಾಪತಿ, ನಿಜವಾಗ್ಲೂ ನಿಮಗೆ ಶೋಭೆ ತರಲ್ಲ ಅಲ್ರಿ. ನೀವು ಕೋಟಿ ರೂಪಾಯಿ ದುಡ್ಡು ಇಟ್ಕೊಳ್ರಿ, ಸಾವಿರಾರು ಕೋಟಿಗೆ ಒಡೆಯರೇ ಆಗಿರಿ, ಒಬ್ಬ ಹೀರೋ ಫಿಲಮ್ ಹೆಂಗೆ ತೆಗಿತೀರ ನೀವು? ಆಮೇಲೆ ದರ್ಶನ್ ಹೊರಟು ಸ್ವಭಾವವೇ ಅವನಿಗೆ ಭಕ್ತಿಯಾಯಿತು. ಅಂದ್ರೆ ಏನಾಗ್ತಾ ಇದೆ, ಏನಾಗ್ತಾ ಇರ್ಬೋದು ಅಂದ್ರೆ ಇನ್ನೊಂದು ವೇಣ ದರ್ಶನ್ಗಿಂತ ಚೆನ್ನಾಗಿದ್ದಾರೆ ಜೈಲಲ್ಲಿ. ನಾನು ಮೂರ್ಸಿದ್ದು ಜೈಲು ಹಾಕಿದ್ದಾರೆ. ನಾನು ಆ ಹೋರಾಟಗಳಲ್ಲಿ ನಾನು ಯಾವುದು ಒಂದು ರೂಪಾಯಿ ಇಸ್ಕೊಂಡಿಲ್ಲ. ಆ ಹೋರಾಟಗಳಲ್ಲಿ ನಾನು ದರ್ಶನ್ಗಿಂತ ಚೆನ್ನಾಗಿದ್ದೆ, ಚೆನ್ನಾಗಿದೆ ಅಂತ ಅರ್ಥ ಮಾಡ್ಕೊಬೇಕು ನೀವು ಹೆಂಗಿದೆ ಅಂತ. ಅಂದ್ರೆ ಅಲ್ಲಿ ಅಲ್ಲಿನ ಒಂದು ಸ್ಥಿತಿಗತಿಗಳು ಆ ಥರ ಇದೆ. ಐ ವಾಸ್ ಫಾಲೋಯಿಂಗ್ ದ ಜೈಲ್ ಮ್ಯಾನ್ಯುಯಲ್ ಅಂಡ್ ಐ ವಾಸ್ ಎಂಜಾಯಿಂಗ್, ಬಟ್ ಐ ವಾಸ್ ಎಂಜಾಯಿಂಗ್ ಬೆಟರ್ ದ್ಯಾನ್ ಹಿಮ್. ಈಗ ದರ್ಶನ್ ಕೂತ್ಕೊಂಡು ಕಾಫಿ ಕುಡಿಯೋದು, ಸಿಗರೆಟ್ ಹೊಡಿಯೋದು ಅಲ್ಲಿ ತಪ್ಪು ಅಂತ ಹೇಳೋಣ. ತಪ್ಪು ಜೈನ್ ಮ್ಯಾನ್ ಪಕ್ಕ ತಪ್ಪು, ಚೇರ್ ಮೇಲೆ ಕೂತ್ಕೊಂಡು ತಪ್ಪಲ್ಲ, ದಮ್ ಹೊಡಿದು ಕಾಫಿ ತೊಡಿಯೋ ತಪ್ಪು. ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಈ ಫೋಟೋನ ತೆಗೆದಿದ್ದು ಒಬ್ಬ ಐ ಪಿ ಎಸ್ ಆಫೀಸರ್ ಅಂತೆ. ಅವನಿಗೆ ಮೊಬೈಲು ಜೈಲು ಹೊಡೆ ಅಲೋ ಇಲ್ಲ. ಅವನಿಗೆ ಆ ಐ ಪಿ ಎಸ್ ಆಫೀಸರ್ ಯಾರು? ಮೊಬೈಲ್ನ ಹೊರಡೆ ಹೆಂಗ್ ಬಿಟ್ರಿ? ಅವನ ಫೋಟೋನ ತೆಗೆದ್ಮೇಲೆ ಅದನ್ನ ಪಬ್ಲಿಷ್ ಮಾಡಿದ್ಮೇಲೆ ಈ ಫೋಟೋ ಸೋರ್ಸ್ ಅಂತ ಯಾಕೆ ಇನ್ವೆಸ್ಟಿಗೇಷನ್ ಕೇಳಿಲ್ಲ? ಕೇಳಿಲ್ಲ ಸತ್ಯ ಅಲ್ವಾ? ಅಂದ್ರೆ ಎಷ್ಟೋ ಮಾಹಿತಿಗಳನ್ನ ಮುಚ್ಚಾಕುವಂತ ಪ್ರಯತ್ನ ಆಗ್ತಾ ಇದೆಯಾ ಅನ್ನೋದೇ ನಮ್ಮ ಒಂದು ಪ್ರಶ್ನೆ ಕೂಡ. ಯಾಕೆಂದ್ರೆ ಈಗ ಒಬ್ರು ಅದೇನೋ ಅಂತಾರಲ್ಲ, ತೋಳ ಅಳ್ಳಕ್ ಬಿದ್ದಾಗ ಹಾಳುಗೊಂದ ಕಲ್ಲು ಅಂತ ಅಂದ್ಬಿಟ್ಟು ಆ ತರ ಆಗ್ತಾ ಇದೆಯಾ ಅಂತ. ಆಮೇಲೆ ದರ್ಶನ್ ಹೊರಟು ಸ್ವಭಾವವೇ ಅವನಿಗೆ ಮೃತ್ಯು ಆಯ್ತಾ? ಹೊರಟಾಗಿರೋದೇ ತಪ್ಪ. ಅಂದ್ರೆ ಯಾರಿಗೂ ಕೂಡ ಹೊರಟಾಗಿದ್ರು ಅಂತಂದಿದ ತಕ್ಷಣ ಯಾರು ಕೂಡ ಕೆಟ್ಟವರು ಅಂತ ಅಲ್ಲ. ಯಾರಿಗೋ ಒಬ್ಬನಿಗೆ ಗನ್ ಇಟ್ನೋ ಆ ಮೂಮೆಂಟ್ ಅಲ್ಲಿ ಇಟ್ಟ ಒಬ್ಬ ಹೀರೋ ತಪ್ಪು ಮಾಡಿದ್ರೆ ಕರೆದು ಬುದ್ಧಿ ಹೇಳೋಣ ಹಿಂಗೆಲ್ಲ ಮಾಡ್ಬಿಡಕಣ, ನಿನಗೂ ಒಬ್ಬ ಮಗ ಇದ್ದಾನೆ ಅಂತ ಆ ಗನ್ ಇಟ್ಟಿದ್ದನ್ನೇ ದ್ವೇಷ ಇಟ್ಕೊಂಡು ಕುಮಾರಸ್ವಾಮಿ ಜೊತೆ ಹೋಗಿ ಉಮಾಪತಿ ನಿಂತ್ಕೊಂಡು ಆ ಒಕ್ಕಲಿಗ ಸಂಘದಲ್ಲಿ ಏನೋ ಒಂದು ಬಂದು ಕುಮಾರಸ್ವಾಮಿ ಜೊತೆ ಸೇರಿಸ್ಕೊಂಡು ಉಮಾಪತಿ ಪ್ರತಿದಿನ ಮಾಧ್ಯಮದ ಮುಂದೆ ದರ್ಶನ್ನ ಫ್ರೇಮ್ ಮಾಡೋದಿದೆಯಲ್ಲ. ಉಮಾಪತಿ, ನಿಜವಾಗ್ಲೂ ನಿಮಗೆ ಶೋಭೆ ತರಲ್ಲ ಅಲ್ರಿ. ನೀವು ಕೋಟಿ ರೂಪಾಯಿ ದುಡ್ಡು ಇಟ್ಕೊಳ್ರಿ, ಸಾವಿರಾರು ಕೋಟಿಗೆ ಒಡೆಯರೇ ಆಗಿರಿ, ಒಬ್ಬ ಹೀರೋ ಇಲ್ಲ ಅಂತ ಫಿಲಮ್ ಹೆಂಗೆ ತೆಗಿತೀರ ನೀವು? ಹೆಂಗೆ ತೆಗಿತೀರ ನೀವು? ನಿಮಗೆ ಆವತ್ತು ದರ್ಶನ್ ಫಿಲಮ್ ಮಾಡಿ ನಿಮ್ಗೆ ಹೆಸರು ಮಾಡೋಕ್ಕೆ ದರ್ಶನ್ ಬೇಕಾಗಿತ್ತು, ಇವತ್ತು ದೇಶ ದೇಶಕಣಕ್ಕೆ ಕುಮಾರಸ್ವಾಮಿ ಬೇಕು ನಿಮಗೆ. ಯಾಕೆ ಈ ಥರ ಮಾಡ್ತೀರಾ? ನಿಮಗೆ ಮಕ್ಕಳಿಲ್ವಾ? ತಪ್ಪು ನೀವು ಮಾಡೇ ಅಲ್ವಾ? ಹೊರಟನೇ ಇಲ್ಲ ಅಂತ ಹೇಳ್ತಾ ಇಲ್ಲ, ಆ ಹೊರಟನ್ನು ಫಿಲಮು ಮಾಡಿದಾನಲ್ವಾ, ಕೋಟೆ ಅಂತ ಜನ ಒಪ್ಕೊಂಡಿದಾರಲ್ಲ, ತಪ್ಪು ನಾನು ಮಾಡ್ತೀನಿ ರೀ, ನಾನು ಹೋಗಿಲ್ಲ ಅಂದೆ ಮೊನ್ನೆ, ನಾನು ಮಾಡಿದ ಹಂಗೆ ನನ್ನ ಜೈಲಿಗೆ ಹಾಕ್ಬಿಡ್ತೀರಾ ನೀವು? ನಾನು ಫ್ರೇಮ್ ಮಾಡಿಬಿಡ್ತೀರಾ? ನಾನು ಬೇಕು ಅಂತ ಮಾಡಿದ್ದು ದರ್ಶನ್ ಹೋಗಿಲ್ಲ ಅಂದಲ್ಲ, ಅದಕ್ಕೆ ನಾನು ಬೇಕು ಅಂತ ಬಿಗ್ ಬಾಸಲ್ಲಿ ಹಿಡಿದು ಅಕಸ್ಮಾತ್ ಏನೋ ದರ್ಶನ್ ಹೊರಟ ಅಂದ್ರೆ ಹಂಗೆ ಜಗದೀಶ್ ಹೊರಟ ಅಂದ್ರೆ ನನಗೇನು ಶಿಕ್ಷೆ ಕೊಡ್ತೀರಾ? ನನ್ನ ಫಿಕ್ಸ್ ಮಾಡ್ತೀರಾ ಕುಮಾರಸ್ವಾಮಿಗೆ ಬಿಟ್ಟು? ಆ ತಕತ್ ಇದೆಯಾ ನಿಮಗೆ? ಇದೆಯಾ? ಸಂಘದಲ್ಲೂ ಇರಲ್ಲ, ಕುಮಾರಸ್ವಾಮಿ ಪಕ್ಕದಲ್ಲೂ ಇರಲ್ಲ, ಜೈಲಲ್ಲಿ ಇದ್ಬಿಡ್ತೀರಾ? ಆಮೇಲೆ ಬಿಡ್ಗುರು ಇನ್ನೇನು ಹೇಳೋದು. ಇದಾಗಿತ್ತು ಇವತ್ತಿನ ವಿಶೇಷ ಸಂದರ್ಶನ. ಬಂದಿದ್ದು ಬಿಗ್ ಬಾಸ್ ಕಾ ಆಡಿದ್ದು ದರ್ಶನ್ ವಿಚಾರ. ಇದೇ ಥರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮೆಲ್ಲ ಚಾನೆಲ್ಗಳನ್ನ. ಖಂಡಿತವಾಗಿ ತುಂಬ ಖುಷಿ ಆಯಿತು ಸರ್. ನನಗೆ ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ನು ಏನಿದೆ ನಿಮ್ಮ ತಲೆಯಲ್ಲಿ ಅಂತ. ನಿಮ್ಮ ತಲೆಯಲ್ಲಿ ಜಹಾ ತುಂಬಲೋಕೆ ಸೋಚನೆ ಬಂದ್ ಕರ್ದೇತು, ವಹಾಮೆ ಶುರು ಕರ್ದೇತು. ಅಂದರೆ ನೀವೆಲ್ಲಿ ಯೋಚನೆಯನ್ನು ನಿಲ್ಲಿಸ್ತೀರೋ ಅಲ್ಲಿ ನಾನು ಶುರು ಮಾಡ್ತೀನಿ. ನೀವೆಲ್ಲಿ ನಿಮ್ಮ ಹೆಜ್ಜೆನ ಸ್ಟಾಪ್ ಮಾಡ್ತಿರೋ ಅಲ್ಲಿಂದ ನಾನು ಓಡ್ತೀನಿ. ಅಲ್ಲ ಸರ್, ಅಂದರೆ ಯಾವುದೇ ಒಂದು ಒಂದು ಏನೇ ಕೇಳಿದ್ರು ಕೂಡ ಅದಕ್ಕೆ ಇವ್ರು ಹಿಂಗೆ ಕೇಳ್ಬೋದು ಅಂತ ಏನಾದ್ರೂ ನಿಮಗೆ ಏನಾದರೂ ಆ ಥರ ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ಇಲ್ಲ ಸರ್, ನಾನು ನೋಡಿದಾಗೆ ಇಲ್ಲಿ ನಾಟ್ ಓನ್ಲಿ ಮೀ, ನೀವು ಯಾವುದೇ ಒಂದು ಚಾನಲ್ ಯಾವುದೇ ಮಾಧ್ಯಮದವ್ರು ಮಾತಾಡೋಣ ಅಂತಾರ ಅಥವಾ ಬಾಯಲ್ಲಿ ಮಾತೇ ಬರೋ ಪ್ರಶ್ನೆಗಳು ಅವ್ರಿಗೆ ನಾನು ಹೇಳ್ಬಿಡ್ತೀನಿ. ನೀವು ಎಲ್ಲಾನು ಹೇಳ್ತಿರಲ್ಲ, ಇನ್ನೆಲ್ಲಿ ಮಾತುಗಳಲ್ಲಿ ಆಡೋದಕ್ಕೆ ಅವಕಾಶಗಳೇ ಇಲ್ದಂಗೆ ಮಾತಾಡ್ತೀರಿ ಇಲ್ಲಿ.